ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರದೀಪ್. ಸ್ನೇಹಿತರೆ, ಇವತ್ತು ನಾನು ವಿಡಿಯೋ ಮಾಡೋದನ್ನ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ನಾನು ಈ ಒಂದು ವಿಡಿಯೋ ಮೂಲಕ ಬರ್ತಾ ಇರುವಂತಹ ಒಂದು ವಿಷಯ ಏನಂತ ಅತ್ಯದ್ಭುತವಾಗಿರ್ತಕ್ಕಂಥ, ಸುಮಾರು ಒಂದು 2-3 ತಿಂಗಳಿಂದ ಹೇಳಿದ್ದೆ ನಾನು ನಿಮಗೆ. ಏನಂತ ಅಂದ್ರೆ, ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ, ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಪ್ರಾಡಕ್ಟ್ ಗಳನ್ನ ತಗೊಂಡ್ರೆ ಒಂದು 11,000 ರೂಪಾಯಿ MRP ಇರತಕ್ಕಂತಹ US ಪೋಲೋ ಕಂಪನಿಯ ಒಂದು ಸ್ಟ್ರೋಲಿ ಬ್ಯಾಗ್ ನಮಗೆ ಫ್ರೀ ಆಗಿ ಕಂಪನಿ ಕೊಡ್ತಾ ಇದೆ ಅಂತ. ಅವಾಗೆಲ್ಲ ಕೇಳ್ತಾ ಇದ್ವಿ, ಏನಪ್ಪಾ ಅಂದ್ರೆ 11,000 ರೂಪಾಯಿ ಮುಖಬೆಲೆ ಇರತಕ್ಕಂತಹ ಪ್ರಾಡಕ್ಟ್ ಅನ್ನ, ಅಂದ್ರೆ US ಸ್ಟ್ರೋಲಿ ಬ್ಯಾಗ್ ಅನ್ನ ಯಾರು ಫ್ರೀಯಾಗಿ ಕೊಡ್ತಾರೆ ಅಂತ, ಹೌದಲ್ವಾ? ಮತ್ತೆ ಯಾಕೆ ತರ ನೋಡಿ ಸ್ನೇಹಿತರೆ, ಇವತ್ತು ನಾನು ಪಡ್ಕೊಂಡಿರ್ತಕ್ಕಂಥ ಪೋಸ್ಟರ್ ನಿಮಗೆ ಕೇವಲ ಕೆಲವು ದಿನಗಳಿಂದ ಹಂಚಿದ್ದೇನೆ. ಆದ್ರೆ ಇವತ್ತಿನ ದಿನ ಅದು ನನಗೆ ಬುಕ್ ಮಾಡಿದ ಜೊತೆಗೆ ಇವತ್ತು ನನಗೆ ಬಂದಿದೆ. ಹಾಗಾದ್ರೆ ಆ ಒಂದು MRP ಕೂಡ ಇಲ್ಲಿದೆ ಸ್ನೇಹಿತರೆ, ನೋಡ್ಬೋದು ನೀವೆಲ್ಲ ಇಲ್ಲಿ. ಸ್ನೇಹಿತರೆ ನೋಡಿಲಿ, MRP 10,999 ಅಂದ್ರೆ 11,000 ರೂಪಾಯಿ ಅಂತ ಇರ್ತಕ್ಕಂಥ ನನಗೆ ಇವತ್ತು ಸಿಕ್ಕಿದೆ ಕೇವಲ ₹1 ಸ್ನೇಹಿತರೆ. ಅಂದ್ರೆ ಫ್ರೀದಲ್ಲಿ ನಮಗೆ ಈ ಒಂದು ಪ್ರಾಡಕ್ಟ್ ಸಿಕ್ಕಿದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇದು ಅನ್ಬಾಕ್ಸಿಂಗ್ ನಾನು ಯಾವುದೇ ರೀತಿ ಇನ್ನೂ ಓಪನ್ ಮಾಡಿಲ್ಲ. ಯಾಕಂದ್ರೆ ನೋಡಿ, ಎಲ್ಲ ಪೂರ್ತಿ ಬಾಕ್ಸಿಂಗ್ ಆಗಿದೆ. ಪೂರ್ತಿ ಎಲ್ಲ ಕಡೆ 4 ಕಡೆ ಕೂಡ ಬಾಕ್ಸಿಂಗ್ ಆಗಿದೆ. ಯಾವುದೇ ರೀತಿ ಎಲ್ಲಿ ಕೂಡ ಹರಿದಿಲ್ಲ, ಏನೂ ಆಗಿಲ್ಲ. ಫುಲ್ ಅನ್ಬಾಕ್ಸ್ ಇದೆ. ಈ ಅನ್ಬಾಕ್ಸ್ ಇರ್ತಕ್ಕಂಥದ್ದನ್ನ ಇವತ್ತು ನಾನು ಮುಂದೆ ಅನ್ಬಾಕ್ಸಿಂಗ್ ವಿಡಿಯೋವನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಒಳಗೆ ಯಾವ ರೀತಿ ಇದೆ, ಹೇಗಿದೆ, ನಾನು ಕೂಡ ಎಕ್ಸೈಟೆಡ್ ಆಗಿದ್ದೀನಿ, ನೀವು ಕೂಡ ಎಕ್ಸೈಟ್ ಆಗಿದ್ದೀರಲ್ಲ. ಹಾಗಾದ್ರೆ ಬನ್ನಿ, ಮತ್ತೆ ಆಗ್ತಾಡ. ಓಕೆ ಸ್ನೇಹಿತರೆ, ಬನ್ನಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಫುಲ್ ಎಲ್ಲ ಪ್ಯಾಕ್ ಇದೆಯಲ್ಲ, ಇದನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಿಮ್ಮ ಮುಂದೆ ಕಟ್ ಮಾಡ್ತಾ ಇದ್ದೀನಿ ನಾನು. ಯಾವುದೇ ರೀತಿಯಾಗಿ ನಾನು ಎಲ್ಲಿ ಕೂಡ ಇದಾಗಿಲ್ಲ. ಫಸ್ಟ್ ಒಂದು ಪೂರ್ತಿ ಪ್ಯಾಕಪ್ ಮಾಡಿದ್ದಾರೆ. ಈ ಪ್ಯಾಕಪ್ ಅನ್ನ ಒಂದು ಕತ್ತರ ಇದರಿಂದ ತಗೊಂಡು ನಾನು ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ಫುಲ್ ಎಲ್ಲ ಪ್ಯಾಕ್ ಆಗಿದೆ. ಎಕ್ಸೈಟೆಡ್ ಆಗಿದ್ದೀನಿ ಯಾವ ರೀತಿ ಇದೆ ಅಂತಕ್ಕಂಥದ್ರ ಬಗ್ಗೆ ನಾನು ಕೂಡ ನೋಡ್ಲಿಕ್ಕೆ. ನೀಟಾಗಿ ಬಹಳಷ್ಟು ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮತ್ತೆ ವಾಪಸ್ ಬಾಕ್ಸ್ ಬೇಕಾಗುತ್ತದೆ ಅನ್ನೋ ಉದ್ದೇಶದಿಂದ, ಮತ್ತೇನಿಲ್ಲ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಂದ್ರೆ, ಅಷ್ಟು ಅಂದ್ರೆ ಪ್ರಾಡಕ್ಟ್ ಒಂದು ಕ್ವಾಲಿಟಿ ಆಗಲಿ, ಎಲ್ಲಿಯೂ ಅದರದ್ದು ಡ್ಯಾಮೇಜಸ್ ಆಗಲಿ ಏನೂ ಆಗಬಾರ್ದು ಅನ್ನೋ ಉದ್ದೇಶದಿಂದ ಕಂಪ್ನಿಯವರು ನೀಟಾಗಿ ಒಂದು ಇದನ್ನು ಮಾಡಿದ್ದಾರೆ. ಸೊ ಅದನ್ನು ನಾನು ನಿಮಗೆ ಕಟ್ ಮಾಡ್ತಾ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮೇಲ್ ಕವರ್ ಇದೆ. ವಾಪಸ್ ಇದ್ರ ಮೇಲೆ ಏನಪ್ಪಾ ಅಂದ್ರೆ ಮತ್ತೆ ಅಗೇನ್ ಪ್ಯಾಕಪ್ ಮಾಡಿದ್ದಾರೆ. ವಾವ್, ಸೂಪರ್ ಆಗಿದೆ ನೋಡಿ ಸ್ನೇಹಿತರೆ. US ಪೋಲೋ ಕಂಪನಿಯ ತೆಗಿಯೋಣವಾ? ಓಕೆ, 1 2 3 ಸ್ಟಾರ್ಟ್. ದಿಸ್ ಈಸ್ ಅವರ್ US ಪೋಲೋ ಕಂಪನಿ ಒಂದು ಸ್ಟ್ರೋಲಿ ಬ್ಯಾಗ್. MRP ಬಂದ್ಬಿಟ್ಟು 11,000 ಸ್ನೇಹಿತರೆ. ಇಲ್ಲಿ ಕೂಡ ಇನ್ನೊಂದು ಕವರ್ ಹಾಕಿದ್ದಾರೆ ನೋಡಿ. ಎಲ್ಲ ನೀಟಾಗಿ ಎಲ್ಲ ಒಂದು ಕ್ವಾಲಿಟಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಎಲ್ಲ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಬನ್ನಿ ಇದನ್ನ ಓಪನ್ ಮಾಡೋಣ. ಸ್ನೇಹಿತರೆ, ಇಲ್ಲಿ ನೋಡಿ, ಪ್ರಾಡಕ್ಟ್ ಸ್ಟ್ರೋಲಿ ಬ್ಯಾಗ್ ಪ್ಯಾಕ್ಡ್ ನೋಡಿ. ಎಲ್ಲ ಪ್ಯಾಕ್ಡ್ ಆಗಿದೆ. ಸ್ಟೈಲ್ ಯಾವುದು US ಅದರದ್ದೆಲ್ಲ ಐಡಿ ಇದೆ. ನೆಟ್ ಕ್ವಾಂಟಿಟಿ 1 ಇದೆ. ಜೊತೆಗೆ ಇದರ MRP ಬಂದ್ಬಿಟ್ಟು 10,999 ಅಂದರೆ 10,990 ರೂಪಾಯಿ. ಇದ್ರದ್ದು ಏನಪ್ಪಾ ಅಂದ್ರೆ MRP ರೇಟ್ ಇರ್ತದೆ. ನಮಗೆ ಸಿಕ್ಕಿರೋದು ಕೇವಲ ₹1. VIP-ಗಳು ಬಳಸ್ತಕ್ಕಂತಹ ಈ ಒಂದು ನೋಡಿಲಿ, ಕಂಪನಿ ಒಂದು ಬ್ರ್ಯಾಂಡೆಡ್ ಆಗಿರ್ತಕ್ಕಂತಹ ಒಂದು ಕಂಪನಿ ಅಂತಂದ್ರೆ ಅದು US ಪೋಲೋ ಏಷ್ಯನ್ ಕಂಪನಿಯ ಇರ್ತಕ್ಕಂತಹ ಒಂದು ಪ್ರಾಡಕ್ಟ್ ಇವತ್ತು ನಮಗೆ ಫ್ರೀ ಆಗಿ ಸಿಕ್ಕಿದೆ ಅಂದ್ರೆ ನಾವು ಏನಪ್ಪಾ ಅಂದ್ರೆ ಹೆಮ್ಮೆ ಪಡಬೇಕು. ಸೊ ಹಾಗಾದ್ರೆ ಸ್ನೇಹಿತರೆ, ಬನ್ನಿ ಇದ್ರ ಜೊತೆಗೆ ಓಪನ್ ಮಾಡೋಣ. ಇದರಲ್ಲಿ ಮತ್ತೆ ಏನೇನಿದೆ ಅಂತ ನೋಡೋಣ. ಅದಕ್ಕಿಂತ ಬಿಫೋರ್ ನೋಡಿ ಯಾವ ತರ ಇದೆ ಅಂದ್ರೆ ನೋಡಿ, ಇಷ್ಟೆಲ್ಲ ಹೈಟ್ ಆಗಿ ಈ ರೀತಿ ಹೈಟ್ ಇದೆ, ಹಿಡ್ಕೊಂಡು ಹೋಗ್ಲಿಕ್ಕೆ ಆರಾಮ್ ಈ ತರ. ಆಮೇಲೆ ಒಂದು ಸೆಕೆಂಡ್ ಸ್ನೇಹಿತರೆ ನೋಡಿ, 4 ಕಡೆಗಳು ಏನಪ್ಪಾ ಅಂದ್ರೆ ವೀಲ್ ಇದೆ. ಯಾವ ರೀತಿ ಬೇಕಾದ್ರೂ ರೊಟೇಟ್ ಮಾಡ್ಕೋಬೇಕು, ರೊಟೇಟ್ ಮಾಡ್ಕೋಬಹುದು. ಹೇಗೆ ಬೇಕಾದ್ರೂ ರೊಟೇಟ್ ಮಾಡ್ಕೋಬಹುದು. ಹೀಗೆ ಹೋಗ್ಬೋದು, ಹೀಗೆ ಹೋಗ್ಬೋದು. ಈಗ ಬೇಕಾ ಎನಿ ಟೈಮ್ 360 ಡಿಗ್ರಿ 360 ಡಿಗ್ರಿ ಕೂಡ ರೊಟೇಟ್ ಆಗ್ತದೆ. ಹೇಗೆ ಬೇಕಾದ್ರೂ ನಾವು ರೊಟೇಟ್ ಮಾಡ್ಕೋಬಹುದು. ಬನ್ನಿ ಇದರಲ್ಲಿ ಯಾವ ರೀತಿ ಇನ್ಸೈಡ್ ಇದೆ, ಏನಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇದೆಲ್ಲ ಲಾಕ್ ಇದೆ. ಈ ಲಾಕ್ ಅನ್ನ ಕೂಡ ನಾವೇನಪ್ಪ ಅಂದ್ರೆ
ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಲಾಕ್ ಇದೆ. ನಿಮ್ಗೆ ಕಾಣ್ತಿರ್ಬೋದು, ಜೂಮ್ ಮಾಡಿದ್ರೆ ಗೊತ್ತಾಗ್ತದೆ. ಇದೆಲ್ಲ ಲಾಕ್ ಇದೆ. ಈ ಲಾಕನ್ನು ಹೇಗೆ ತೆಗಿಬೇಕು ಅನ್ನೋದನ್ನ ನೋಡೋಣ. ಇಲ್ಲೇ ಅಷ್ಟು ಬಂದಿರ್ಬೇಕು ಕನೆಕ್ಟಿಂಗ್. ಓಕೆ, ಜೂಮ್ ಸ್ನೇಹಿತರೆ ನೋಡಿ, ಲಾಕ್ ಇದೆ. ಪ್ರತಿಯೊಂದು ಕೂಡ ನಮಗೆ ಬೇಕಾದಂತ ಪಾಸ್ವರ್ಡ್ ಇಟ್ಕೋಬಹುದು. ಈ ಸ್ಟಾರ್ಟಿಂಗ್ ಏನಪ್ಪ ಅಂದ್ರೆ 000 ಅಂತ ಇದೆ. ಸೊ ಜಸ್ಟ್ ನಾವು ಇದನ್ನ ಯಾವ ತರ ಬೇಕಾದ್ರೂ ನಾವು ಏನಪ್ಪ ಅಂದ್ರೆ ಪಾಸ್ವರ್ಡ್ ಅನ್ನು ಇಟ್ಕೋಬಹುದು. ನಮ್ಗೆ ಯಾವ ರೀತಿ ಬೇಕಾದ ತರ ಲಾಕ್ ಸಿಸ್ಟಮ್ ಇಟ್ಕೋಬಹುದು. ಅಷ್ಟಂತ ನೀಟಾಗಿ ಜಸ್ಟ್ ನೋಡಿ, ಒಂದು ಕ್ಲಿಕ್ ಮಾಡಿದ ತಕ್ಷಣ ಲಾಕ್ ಓಪನ್ ಆಯ್ತು. ಹೌದಾ? ಬನ್ನಿ ಸ್ನೇಹಿತರೆ, ಓಪನ್ ಮಾಡೋಣ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನೀವು ಎಕ್ಸೈಟೆಡ್ ಆಗಿದ್ರಲ್ಲ ಸ್ನೇಹಿತರೆ? ಬನ್ನಿ ಓಪನ್ ಮಾಡುವ. ಸೂಪರ್ ಆಗಿದೆ ನೋಡಿ ಸ್ನೇಹಿತರೆ. ಇದು ಇಲ್ಲಿ ಒಂದು ನೋಡಿ, ಇದು ಬ್ಯಾಗ್ನ ಒಳಭಾಗ. ಇದು ಬ್ಯಾಗ್ನ ಒಳಭಾಗ. ಇಲ್ಲಿ ಒಂದು ಜಿಪ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಏನಾದ್ರು ಇಟ್ಕೊಳ್ಳಿಕ್ಕೆ, ಜೊತೆಗೆ ಇಲ್ಲಿ ಒಂದು ಇನ್ಸೈಡ್ ಕೂಡ ಒಂದು ಜಿಪ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ನಾವು ಏನಾದ್ರೂ ಇಟ್ಕೊಳ್ಬಹುದು. ಇಲ್ಲಿ ಒಂದು ಜಿಪ್ ಇದೆ. ಅಂದ್ರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಟೂರಿಗೆ ಹೋಗ್ಬೇಕಾದ್ರೆ ಅವನಿಗೆ ಸಫಿಸಿಯೆಂಟ್ ಆಗಿ ಬೆಲ್ಟ್ ಇದೆ. ಇದು ಒಳಭಾಗ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಇಲ್ಲಿ ನಾವು ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಅಥವಾ ಎಲ್ಲಾದ್ರೂ ಊರಿಗೆ ಹೋಗ್ಬೇಕಾದ್ರೆ ಅವಾಗ ಅವನು ತನ್ನ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ, ಅರಿವೆಗಳನ್ನ, ಬಟ್ಟೆಗಳನ್ನ ಇಟ್ಕೊಳ್ಳಿಕ್ಕೆ ಅವನಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಬ್ಯಾಗ್ ಇದಾಗಿದೆ. ಇಂತಹ ಒಂದು ಬ್ಯಾಗ್ ಅನ್ನ ನಮ್ಮ ಒಂದು ಕಂಪನಿ ಕೊಟ್ಟಿದೆ ಅಂತ ಹೇಳಿದ್ರೆ ಅದು ಬಹಳ ನಾವು ತುಂಬಾ ಹೆಮ್ಮೆ ಪಡ್ತಕ್ಕಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ ಹೇಗಿದೆ ಅಂತಂದ. ಸೊ ಹಾಗಾದ್ರೆ ನೀವು ಕೂಡ ಇಂತಹ ಒಂದು ಬ್ಯಾಗ್ ಅನ್ನ ಪಡಿಬೇಕಾ, ಇಂತಹ ಒಂದು ಆಫರ್ಗಳನ್ನ ಪಡಿಬೇಕಾ? ಮತ್ತೆ ಆಗ್ತಾರ ಸ್ನೇಹಿತರೆ, ಇವತ್ತೇ ಈ ನಂಬರಿನ ಕೆಳಗಿನ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ನಂಬರ್ ಅನ್ನ ಹೇಳ್ತಾ ಇದ್ದೀನಿ, 7975405071. ನಿಮ್ಮ ಪ್ರೀತಿಯ ಸ್ನೇಹಿತ ಪ್ರದೀಪ್. ಈ ನಂಬರ್ಗೆ ಕರೆ ಮಾಡಿ ಇಂತಹ ಆಫರ್ಗಳ ಬಗ್ಗೆ ತಿಳಿದುಕೊಳ್ಳಿ. ಇಂತಹ ಆಫರ್ಗಳನ್ನು ಸದುಪಯೋಗವನ್ನ ನೀವು ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಥ್ಯಾಂಕ್ ಯು ಸೋ ಮಚ್ ಸ್ನೇಹಿತರೆ. ನೋಡಿ, US ಪೋಲೋ ಕಂಪನಿಯ ಒಂದು ಉತ್ತಮವಾಗಿರ್ತಕ್ಕಂಥ ಬ್ಯಾಗ್ ನನ್ನದಾಗಿದೆ. ನೀವು ಕೂಡ ಇದನ್ನ ಇಂಥದೇ ಆಫರ್ಗಳನ್ನ ಕೂಡ ಪಡೀರಿ ಅಂತ ಹೇಳ್ತಾ ಆಲ್ ದ ಬೆಸ್ಟ್ ಸ್ನೇಹಿತರೆ. ಥ್ಯಾಂಕ್ ಯು.